ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಬಹು ಬೇಡಿಕೆಯ ಹಾಸ್ಯ ನಟ, ಪೋಷಕ ನಟರು ಮತ್ತು 1980ರಿಂದ 1990, 2000 ಗಂಟ ಅತ್ಯಂತ ಬ್ಯುಸಿಯೆಸ್ಟ್ ಹಾಸ್ಯ ನಟರಾಗಿದ್ದಂತಹ, ಸುಮಾರು 800 ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿ ಕನ್ನಡಿಗರನ್ನು ಮನರಂಜಿಸಿದಂತಹ ಶ್ರೀ ಬ್ಯಾಂಗ್ ಜನಾರ್ದನ್ ಸರ್ ಅವರು ಇನ್ನಿಲ್ಲ. ಅಂದರೆ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಆದರೆ ಅವರು ಮಾಡಿರುವ ಚಿತ್ರಗಳು, ಅವರು ಮಾಡಿರುವ ಪಾತ್ರಗಳು ಎಂದಿಗೂ ಜೀವಂತ ಮತ್ತು ಎಲ್ಲರ ಮನಸ್ಸಿನಲ್ಲೂ ಶಾಶ್ವತವಾಗಿರುತ್ತೆ. ಬ್ಯಾಂಗ್ ಜನಾರ್ದನ್ ಅವರು ಹುಟ್ಟಿದ್ದು 1948 ಚಿತ್ರದುರ್ಗದ ಹೊಳಲ್ಕೆರೆಯಲ್ಲಿ. ಅಲ್ಲೇ ತಮ್ಮ ಬಾಲ್ಯದ ಜೀವನ ಮತ್ತು ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಆನಂತರ ಅವರಿಗೆ ಮೊದಲಿನಿಂದಲೂ ರಂಗಭೂಮಿ, ನಾಟಕಗಳಲ್ಲಿ ಆಸಕ್ತಿ ಇರುತ್ತೆ. ಅದನ್ನು ಗಮನಿಸಿದ ಹಾಸ್ಯ ನಟ ಧೀರೇಂದ್ರ ಗೋಪಾಲ್ ಅವರು ನೀವೊಮ್ಮೆ ಬೆಂಗಳೂರಿಗೆ ಬನ್ನಿ ಅಂತ ಕರೀತಾರೆ. ಆದರೆ ಅವರು ಹೋಗಿರಲ್ಲ. ಅದರ ಮಧ್ಯದಲ್ಲಿ ಅವರಿಗೆ ವಿಜಯ ಬ್ಯಾಂಕ್ನಲ್ಲಿ ಒಂದು ಕೆಲಸ ಸಿಗುತ್ತೆ. ಅದರಲ್ಲಿ ತಮ್ಮ ವೃತ್ತಿ ಜೀವನವನ್ನು ಅವರು ಪ್ರಾರಂಭ ಮಾಡ್ತಾರೆ. ಹಾಗೆ ಕೆಲಸವನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಾಗ ಊರಿಗೆ ಉಪಕಾರಿ ಎಂಬ ಚಿತ್ರದಲ್ಲಿ ಸಣ್ಣ ಪಾತ್ರ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಅದೇ ಸಂದರ್ಭದಲ್ಲಿ 1985 ಪಿತಾಮಹ ಚಿತ್ರದ ಮೂಲಕ ಹಾಸ್ಯ ನಟರಾಗಿ ಬೆಳ್ಳಿತೆರೆಗೆ ಬರ್ತಾರೆ. 1985ರಿಂದ 2023 ತನಕ ಸುಮಾರು 40 ವರ್ಷಗಳ ಚಿತ್ರರಂಗ ಸೇವೆಯಲ್ಲಿ 800ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಮತ್ತು ಬ್ಯಾಂಗ್ ಜನಾರ್ದನ್ ಅವರ ಟೆನಿಸ್ ಕೃಷ್ಣ ಜೋಡಿಯವರು, ಬ್ಯಾಂಗ್ ಜನಾರ್ದನ್ ಉಮೇಶ್, ಬ್ಯಾಂಗ್ ಜನಾರ್ದನ್ ದೊಡ್ಡಣ್ಣ, ಹೀಗೆ ಇವರ ಒಂದು ಜೋಡಿ ಸೂಪರ್ ಹಿಟ್ ಆಗಿತ್ತು. ಮತ್ತು ಬ್ಯಾಂಗ್ ಜನಾರ್ದನ್ ಅವರು ಸರಳ ಜೀವಿ, ಮೃದು ಸ್ವಭಾವ, ಸದಾ ನಗುಮುಖ, ತಮ್ಮ ನೋವನ್ನು ಹೇಳಿಕೊಳ್ಳದೆ ಎಲ್ಲರನ್ನೂ ನಗಿಸುವಂಥ ವ್ಯಕ್ತಿತ್ವ ಉಳ್ಳವರಾಗಿದ್ದರು. ಮತ್ತು ಬ್ಯಾಂಗ್ ಜನಾರ್ದನ್ ಎಂಬ ಹೆಸರು ಬಂದಿದ್ದು ಕೂಡ ಅವರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ರು. ಹಾಗಾಗಿ ಜನಾರ್ದನ್ ಎಂಬ ಹೆಸರ ಜೊತೆಗೆ ಬ್ಯಾಂಗ್ ಜನಾರ್ದನ್ ಎಂಬ ಹೆಸರಿನಿಂದ ಇಂದಿಗೂ ಕೂಡ ಅವರು ಫೇಮಸ್ ಆಗಿದ್ದಾರೆ. ಮತ್ತು ಬ್ಯಾಂಗ್ ಜನಾರ್ದನ್ ಅವರು ಕೂಡ ಜಗ್ಗೇಶ್ ಅವರ ನಟನೆಯ ಚಿತ್ರಗಳಲ್ಲಿ ಮತ್ತು ಉಪೇಂದ್ರ ಸರ್ ಅವರು ನಿರ್ದೇಶನ ಮಾಡಿದ ಚಿತ್ರಗಳಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗದ ಪೋಷಕ ನಟರು, ಹಿರಿಯ ಹಾಸ್ಯ ನಟರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ಏನೇ ಆದರೂ ಅವರ ಮಾಡಿದ ಪಾತ್ರಗಳು, ಅವರು ನಗಿಸಿದ ಪಾತ್ರಗಳು ಕನ್ನಡಿಗರ ಮನಸ್ಸಿನಲ್ಲಿ ಸದಾ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಅವರ ಆತ್ಮಕ್ಕೆ ಅಚ್ಚಿರ ಶಾಂತಿಯನ್ನು ಆ ಭಗವಂತ ಕೊಡಲಿ ಅಂತ ನಾವು ಕೇಳ್ಕೊತ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.